ತಾನು ನೆಲೆಯಿರೋದಕ್ಕೆ ಹಲವಾರು ಕಾರಣಗಳನ್ನ ಹುಡುಕಿಕೊಳ್ಳುತ್ತೆ. ಆದ್ರೆ ಸ್ನೇಹ ತನ್ನಂತವರನ್ನ ಹುಡುಕಿಕೊಂಡು ನೆಲೆಯಿರೋದಕ್ಕೆ ಕಾರಣ ಆಗುತ್ತೆ. ಪ್ರೀತಿ ಸ್ವಾರ್ಥ, ಸ್ನೇಹ ನಿಸ್ವಾರ್ಥ. ಅತಿ ಮಧುರವಾದ ಸ್ನೇಹವನ್ನ ಸ್ನೇಹ ಅತಿ ಮಧುರ ಅಂತ ಹಾಡೋದಿಕ್ ಬರ್ತಿದ್ದಾರೆ. ಪ್ಲೀಸ್ ವೆಲ್ಕಮ್ ಪಿರಿಯಾಪಟ್ಟಣದ ಲೋಕೇಶ್. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು. ಕಾಲ ದೇಶ ಮೀರಿದ ಭಾವ, ಸ್ನೇಹ ಅತಿ ಮಧುರ. ಸ್ನೇಹ ಅದು ಅಮರ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ. ಸ್ನೇಹಕ್ಕೆ ಸ್ವಾರ್ಥದ ಆಸೆಗಳಿಲ್ಲ. ಸಮತೆ ಮಮತೆ ಸ್ನೇಹದ ಗಾನ. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹ ಅತಿ ಮಧುರ. ಓಡುವ ನದಿಗೆ ಮೋಡದ ಸ್ನೇಹ, ಅರಳುವ ಹೂವಿಗೆ ಕಿರಣದ ಸ್ನೇಹ. ಓಡುವ ನದಿಗೆ ಮೋಡದ ಸ್ನೇಹ, ಅರಳುವ ಹೂವಿಗೆ ಕಿರಣದ ಸ್ನೇಹ. ಬಂಗಾರದ ಶಶಿಗೆ ಸಾಗರದ ಸ್ನೇಹ. ಒಲವು ನಲಿವು ಸ್ನೇಹದ ಚೆಲುವು. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು. ಕಾಲ ದೇಶ ಮೀರಿದ ಭಾವ,
ಸ್ನೇಹ ಅತಿ ಮಧುರ ಸ್ನೇಹ ಅದು ಅಮರ ಸ್ನೇಹ ಅತಿ ಮಧುರ. ಥ್ಯಾಂಕ್ ಯು. ಸ್ನೇಹ ಅನ್ನೋ 2 ಅಕ್ಷರದ ಪದ ತುಂಬಾ ಅದ್ಭುತವಾದದ್ದು. ಯಾರು ಎಲ್ಲಿ ಹೇಗೆ ಯಾವಾಗ ಬೇಕಾದ್ರೂ ಪರಿಚಯ ಆಗ್ಬೋದು. ಸ್ನೇಹದಲ್ಲಿ ತುಂಬಾ ಮುಖ್ಯ ಆಗೋದು ನಂಬಿಕೆ ಅನ್ನೋ 3 ಅಕ್ಷರದ ಒಂದು ಪದ. ತುಂಬಾ ಅದ್ಭುತವಾದಂತಹ ಗೀತೆಯನ್ನ ಹಾಡಿದಿರಾ. ಹೂವು ಬೇರೆ ಇಟ್ಕೊಂಡು ಆಡಿದ್ರಿ. ನೋಡಿದ್ರೆ ಹೂವಿನ ದಳಗಳೆಲ್ಲ ಬಿರೋಗಿದೆ. ಎಲ್ಲಿ ಬಿಡಿಸ್ಬಿಟ್ಟು ಬಂದ್ರಿ? ಎಲ್ಲ ಜೇಬೆಳಗಡೆ ಐತೆ. ಅದನ್ನ ನೀಟಾಗಿ ಇಟ್ಕೊಂಡು ಕಾಪಾಡ್ಕೊಂಡು ಬರ್ಬೇಕು ತಾನೆ. ನೋಡೋಣ ನೀವು ಹೇಗೆ ಆಡಿದ್ರಿ ಅಂತ ನಮ್ಮ ಜಡ್ಜಸ್ ಹತ್ರ ಕೇಳೋಣ. ಅರುಣ ಮೇಡಮ್. ಹಾಯ್ ಲೋಕೇಶ್. ಹಾಯ್ ಮ್ಯಾಮ್. ಚೆನ್ನಾಗಿ ಹಾಡಿದ್ರಿ. ಯಾರು ಬೆಸ್ಟ್ ಫ್ರೆಂಡ್? ನನಗೆ ಬೆಸ್ಟ್ ಫ್ರೆಂಡ್ ಅಂತ ಇರೋದು ನನ್ನ ಗೆಳೆಯ ಮಧು ಅಂತ ಮೇಡಮ್. ಸರ್ ಗೆಳೆಯನ್ನೇ ಸರ್ ಕೇಳಿದ್ದು. ನೀವು ಗೆಳತಿ ಅನ್ಕೋಬಿಟ್ರಾ? ಅದು ಯೋಚನೆ ಗೆಳತಿಯನ್ನು ಕೇಳಬೇಕಾಗಿತ್ತ ಸರ್? ಇಲ್ಲ ಮೇಡಮ್. ಯಾರ ಹೆಸರು ತಗೊಳ್ಳೋದು ಗೆಳತಿ ಆದ್ರೆ ಅಂತ ಯೋಚನೆ ಮಾಡ್ತವ್ರು. ಸರ್ ಅದು ಕಡ್ಡಿ ಯಾರಿಗೆ ದಳಗಳು ಯಾರಿಗೆ ಸರ್? ಯಾರಿಗಿಲ್ಲ ಮ್ಯಾಮ್. ಸಾಂಗ್ ಆಡ ಚೆನ್ನಾಗಿ ಹಾಡಿದ್ರಿ. ಅದು ಕರೆಕ್ಷನ್ ಮಾಡಿಕೊಂಡು ಚೆನ್ನಾಗಿ ಕೇಳಿಸ್ತಾ ಇತ್ತು ಸರ್. ಮೊದಲಿಗಿಂತ ಬೆಟರ್. ಚೆನ್ನಾಗಿ ಅನಿಸ್ತು. ಖುಷಿ ಆಯಿತು. ಶಿವಕುಮಾರ್ ಸರ್. ಲೋಕೇಶ್. ಹಾಂ ಸರ್. ಏನಪ್ಪ ಸಮಾಚಾರ? ಹೇಳಿ ಸರ್. ಸ್ನೇಹ ಅತಿ ಮಧುರ, ಪ್ರೀತಿ